ಇಂದು ಕನ್ನಡದಲ್ಲಿ ಹಲವಾರು ಚಾನೆಲ್ಗಳಿವೆ. ಅವುಗಳ ಪೈಕಿ ಮನರಂಜನೆ ಸುದ್ದಿ ವಾಹಿನಿಗಳಿಗೆ ಲೆಕ್ಕವೇ ಇಲ್ಲ. ಈ ವಾಹಿನಿಗಳು ರಾಜ್ಯದ ನಗರಗಳಲ್ಲಿ, ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲಿ ಜನರು ಎದುರಿಸುತ್ತಿರುವ ಸಮಸ್ಯೆ ಮೇಲೆ ಬೆಳಕು ಚೆಲ್ಲಿ ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮಾಡುತ್ತಿರುವ ಪ್ರಯತ್ನ ನಡೆಯುತ್ತಲೇ ಇದೆ. ಕಟ್ಟಡ ಕಾರ್ಮಿಕರಿಗೆ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ 2 ರೀತಿಯಾದ ವೈದ್ಯಕೀಯ ನೆರವು ಕೊಡ್ತಾ ಇದ್ದಾರೆ. ಒಂದು ಸಾಮಾನ್ಯ ಕಾಯಿಲೆಗೆ 10,000 ಇತ್ತು, ಅದು ಮೊನ್ನೆ ಕಲ್ಯಾಣ ಮಂಡಳಿಯ ಸಭೆಯಲ್ಲಿ 50,000 ಹೆಚ್ಚಿಸಿ ಅದು ತೀರ್ಮಾನ ಮಾಡುತ್ತಾರೆ. ಆದೇಶ ಮುಂದೆ ಅವರು ಹೊರಡಿಸುತ್ತಾರೆ. ಎರಡನೆಯದು ವಿಪರೀತ ಕಾಯಿಲೆಗಳು, ಅಂದ್ರೆ ಹಾರ್ಟ್ ಇರಬಹುದು, ಬ್ರೈನ್ ಇರಬಹುದು, ಮಿದುಳು ಅಥವಾ ಕಿಡ್ನಿ ಪ್ರಾಬ್ಲಮ್ ಇರಬಹುದು, ದೊಡ್ಡ ದೊಡ್ಡ ಆಪರೇಷನ್ಸ್ ಇರಬಹುದು, ಆಸ್ತಮಾ, ಇಂಥ ವ್ಯಾಧಿಗಳಿಗೆ ಟ್ರೀಟ್ಮೆಂಟ್ ತಗೊಂಡ್ರೆ 2 ಲಕ್ಷ ಅಷ್ಟು ಕೊಡ್ತಾ ಇದ್ದಾರೆ. ಫಸ್ಟ್ ಬರೀ ಕಾರ್ಮಿಕರಿಗೆ ಮಾತ್ರ, ನೋಂದಾಯಿತ ಕಾರ್ಮಿಕರಿಗೆ ಮಾತ್ರ ಇದ್ದಿದ್ದನ್ನ ನಮ್ಮಂತ ಸಂಘದವರೆಲ್ಲ ಹೋರಾಟ ಮಾಡಿ ಪ್ರೆಸರೈಸ್ ಕೊಟ್ಟು ಎಂಟೈರ್ ಅದು ಫ್ಯಾಮಿಲಿಗೆ ನಾವು ಇವಾಗ ವಿಸ್ತರಿಸಿದ್ದೀವಿ. ESI ನಾವು ಕೇಳ್ತಾ ಇದ್ದೀವಿ. ಹಲವಾರು ವರ್ಷಗಳಿಂದ ESI ಬಗ್ಗೆ ನಾವು ಬೇಡಿಕೆ ಕೊಟ್ಟು ನಾವು ಪ್ರೆಸರೈಸ್ ಕೊಟ್ಟು ಅದರಲ್ಲಿ ಸುಮಾರು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ, ಅದನ್ನು ಜಾರಿಗೆ ತರೋದ್ರಲ್ಲಿ ಕಷ್ಟ ಇದೆ ಅಂತ ಹೇಳ್ತಾನೆ ಇರೋದ್ರಿಂದ ಅವರಿಗೆ ನಾವು ಸರಿ ಅದಕ್ಕೆ ಪರ್ಯಾಯವಾಗಿ ಅಟ್ಲೀಸ್ಟ್ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಇಡೀ ಕುಟುಂಬಕ್ಕೆ ನೀವು ಆ ವೈದ್ಯಕೀಯ ನೆರವನ್ನು ಕೊಡಿ ಅಂತ ಕೇಳಿ ಇವಾಗ ಅದನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಮಧ್ಯಧನ ಸಹಾಯ ಬಂದ್ಬಿಟ್ಟು 50,000 ಕೊಡ್ತಾ ಇದ್ದಾರೆ. ಎಜುಕೇಶನ್ ಬಂದ್ಬಿಟ್ಟು 1ನೇ ಕ್ಲಾಸಿಂದ ಇತ್ತು, ಇವಾಗ ಮೊನ್ನೆ ತೀರ್ಮಾನದಲ್ಲಿ ಬೋರ್ಡ್ ಸಭೆಯ ತೀರ್ಮಾನದಲ್ಲಿ LKG UKG ಪಾಸ್ ಆದರೂ ಸಹ ಅದನ್ನು ಕೊಡುವ ಒಂದು ವ್ಯವಸ್ಥೆ ಆಗಿದೆ. ಮತ್ತೆ ಪಿಂಚಣಿ 1,000 ಇತ್ತು, 60 ವಯಸ್ಸು ಆದ್ಮೇಲೆ ಕಟ್ಟಡ ಕಾರ್ಮಿಕರು, ನೋಂದಾಯಿತ ಕಟ್ಟಡ ಕಾರ್ಮಿಕರು 60 ವಯಸ್ಸು ಆದ್ಮೇಲೆ ಅವ್ರಿಗೆ ತಿಂಗಳಿಗೆ 1,000 ಕೊಡ್ತಾ ಇದ್ರು ಪಿಂಚಣಿ. ಅದು ನಡೀತಾ ಇದೆ, ಕೊಡ್ತಾನೆ ಇದ್ದಾರೆ, ಇವಾಗಲೂ ಅದು ರೂಢಿಯಲ್ಲಿದೆ. ಅದನ್ನು ಮೊನ್ನೆ ನಡೆದ ಸಭೆಯಲ್ಲಿ 2,000 ಹೆಚ್ಚಿಸಿದ್ದಾರೆ. ನಾವು ಆಕ್ಚುಲಿ 5,000 ಕೇಳ್ತಾ ಇದ್ದೀವಿ, ಆದ್ರೆ ಅವರು 2,000 ಇವತ್ತು ಹೆಚ್ಚಿಸಿ ಅದನ್ನು ಮುಂದೆ ತೀರ್ಮಾನ ಮಾಡಿದ್ದಾರೆ ಈ ಸಭೆಯಲ್ಲಿ, ಹಿಂದಿನ ಸಭೆಯಲ್ಲಿ. ಅದೇ ತರ ಬಂದ್ಬಿಟ್ಟು ಅಪಘಾತದಲ್ಲಿ ಮರಣ ಹೊಂದಿದ್ರೆ ಕೆಲಸದ ಸಮಯದಲ್ಲಿ ಅಥವಾ ಕೆಲಸದಿಂದ ಮನೆಯಿಂದ ಕೆಲಸಕ್ಕೆ ಹೋಗ್ತಾ ಇರುವ ಸಂದರ್ಭದಲ್ಲೂ ಸಹ ಆಕ್ಸಿಡೆಂಟ್ ಆಗಿ ತೀರ್ಕೊಂಡು ಬಿಟ್ಟರೆ ಅವರ ಕುಟುಂಬದವರಿಗೆ 5 ಲಕ್ಷದವರೆಗೆ ಪರಿಹಾರ. ಸಹಜ ಮರಣ ಹೊಂದಿದ್ರೆ, ಸಾಮಾನ್ಯ ಮರಣ, ಸಹಜ ಮರಣ ಹೊಂದಿದ್ರೆ ಅವರಿಗೆ 2 ಲಕ್ಷ, 54,000 ಇತ್ತು, ಅದನ್ನು 2 ಲಕ್ಷ ಅಂತ ಹೆಚ್ಚಿಸಿ ಈಗ ತೀರ್ಮಾನ ಆಗಿದೆ. ಇದ್ರ ಒಳ್ಳೆ ಸ್ಕೀಮ್ಸ್ ಎಲ್ಲ ನಮ್ಮ ಸ್ಟೇಟ್ ಅಲ್ಲಿ ಸ್ವಾತಂತ್ರ್ಯವಾಗಿ ಕಲ್ಯಾಣ ಮಂಡಳಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಮ್ಮಂತ ಸಂಘದವರು ಕಾರ್ಮಿಕರ ಪರ ಕಾಳಜಿಯಿಂದ ಆಗಾಗ ಕಾಲಕ್ಕೆ ತಕ್ಕಂತೆ ಅದನ್ನು ಹೆಚ್ಚಿಸುವುದರಲ್ಲಿ ಮತ್ತೆ ಹಲವಾರು ಬೇರೆ ಸ್ಕೀಮ್ ತರೋದ್ರಲ್ಲಿ ಯಶಸ್ವಾಗ್ತೀವಿ. ಇದೆಲ್ಲ ಕೇಂದ್ರ ಸರ್ಕಾರ ತಗೊಂಡೋಗ್ಬಿಟ್ಟು ಎಲ್ರಿಗೂ 4 ಕೋಡ್ ಒಳಗಡೆ ನಾವು ಅದನ್ನು ಕವರ್ ಮಾಡ್ತೀವಿ ಅಂತ ಹೇಳೋದು ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಇರುವ ಸೌಲಭ್ಯಗಳು ಹೋಗ್ಬಿಡ್ತವೆ. ಕಲ್ಯಾಣ ಮಂಡಳಿ ಮುಚ್ಚಿಸಿಕೊಳ್ಳುವ ಒಂದು ಅಪಾಯಕಾರಿ ಇರುತ್ತದೆ. ಮತ್ತೆ ಕಲ್ಯಾಣ ಮಂಡಳಿ ಇವಾಗ ಸ್ವಾತಂತ್ರ್ಯವಾಗಿ ತಮ್ಮದೇ ಆದ ಒಂದು ಸಭೆಗಳನ್ನು ಮಾಡಿ ತೀರ್ಮಾನ ಮಾಡ್ತಾರೆ, ಆದ್ರೆ ರೂಪರೇಷ ಮಾಡಿಕೊಂಡು, ಆದ್ರೆ ಆ ಕೋಡ್ಗಳು ಬಂದ್ಬಿಟ್ರೆ ರೆಸಲ್ಯೂಷನ್ ಒಂದು ಪಾಸ್ ಮಾಡಿ ಅಂತ ಕೇಳ್ಕೊಂಡು ಇನ್ನೂ ಅವ್ರು ಮಾಡಿಲ್ಲ. ಈಗ ಆ ಕೋಡ್ ಎಲ್ಲ ಡ್ರಾಫ್ಟ್ ಫಾರ್ಮ್ಲೆ ಇದೆ, ಇನ್ನೂ ಅವ್ರು ಇಂಟ್ರೊಡ್ಯೂಸ್ ಮಾಡಿಲ್ಲ. ನಾವು ರೆಸಲ್ಯೂಷನ್ ಪಾಸ್ ಮಾಡಿ ಸೆಂಟ್ರಲ್ ಗವರ್ಮೆಂಟ್ ಈ ತರ ಒಂದು ಇದು ತರ್ತಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಆಲ್ರೆಡಿ ತಂದ್ಬಿಟ್ರ ಡಿಸ್ಕಷನ್ಸ್ ನಡೀತಾ ಇದೆ ಅಫಿಷಿಯಲಿ ನಾನು ಹೇಳೋದು ಅನೌನ್ಸ್ ಆಗಿದೆಯಾ? ಇಲ್ಲ, ಅನೌನ್ಸ್ ಆಗಿದೆ. ಹಲವಾರು ಕನ್ಸಲ್ಟೇಷನ್ಸ್ ನ್ಯಾಷನಲ್ ಲೆವೆಲ್ ಅಲ್ಲಿ, ರೀಜನಲ್ ಲೆವೆಲ್ ಅಲ್ಲಿ ಆಲ್ರೆಡಿ ಆಗಿದೆ, ಕಂಪ್ಲೀಟ್ ಆಗಿ ಫೈನಲೈಸ್ ಮಾಡಿದ್ದಾರೆ. ಇದು ಎಲೆಕ್ಷನ್ಸ್ಗೋಸ್ಕರ ಅವರು Announce means proposal announce ಆಗಿದೆ ಸರ್. Discussions are going on. So our ಸೊ ಎಲೆಕ್ಷನ್ ಆದ ತಕ್ಷಣ ಇದು ಜಾರಿಗೆ ಬರ್ತದೆ. ಸೊ ಅದಕ್ಕೆ ಮುಂಚೆ ಅದನ್ನು ತಡೆಗಟ್ಟಿ ನಮ್ಮ ವರ್ಕರ್ಸ್ ರೈಟ್ಸ್ ನ ಉಳಿಸ್ಕೋಬೇಕಂತ ಇದು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದ್ರೆ ಈಗ ಇಲ್ಲಿಂದ ಪ್ರಪೋಸಲ್ ಹೋಗ್ಬೇಕು, ರೆಸಲ್ಯೂಷನ್ ಸರ್ಕಾರ, ಸ್ಟೇಟ್ ಗವರ್ಮೆಂಟ್, ನಾಟ್ ಓನ್ಲಿ ನಮ್ಮ ಸರ್ಕಾರ, ಅದರ್ ಸ್ಟೇಟ್ ಗವರ್ಮೆಂಟ್ ಸಪೋಸ್ ಮಾಡಿದ್ರೆ ಅದು ಹೋಗ್ಬೇಕಲ್ವಾ? ಸರ್, ನೀವು ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಲ್ಲ, ಎಷ್ಟು ಮಟ್ಟಿಗೆ ಅದು ನಿಮ್ಗೆ ಉಪಯುಕ್ತವಾಗಿರುತ್ತೆ? ಸರ್, ಈಗ ನಾವು ಎಲ್ಲ ರಾಜ್ಯಗಳಲ್ಲಿ ಮಾಡ್ತಾರೆ, ಯೂನಿಟಿ ತೋರಿಸ್ತಾ ಇದ್ದೀರಾ, ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಮಾಡ್ತಾರೆ ಅಲ್ವಾ? ಅದೇ ಪ್ರೊಟೆಸ್ಟ್
By showing unity, we do not want the bill to come in at all. Code ಯಾಕೆ ಸರ್ ಬೇಕಾಗಿಲ್ಲ. ನಮ್ಮ ಆಕ್ಟ್ ಇರಲಿ, ಅದು ಬೆನಿಫಿಟ್ ನಮ್ಮ ವರ್ಕರ್ಸ್ ಸ್ಟೇಟ್ ಆಗಿ ಬರಲಿ. ಸೆಂಟ್ರಲ್ ನಲ್ಲಿ ಹೋಗಿದ್ರೆ ಹೇಗೆ ಸರ್? ಈ ಫಂಡ್ ಎಲ್ಲ ಅಲ್ಲಿ ಹೋಗುತ್ತೆ. ಹೌದು, ಫಂಡ್ ಅವ್ರ ಕಂಟ್ರೋಲ್ ಬಂದ್ಬಿಡ್ತದೆ. ಈ ಫಂಡ್ ಎಲ್ಲಿಂದ ಕ್ರಿಯೇಟ್ ಆಗುತ್ತೆ? ಅದೇ ಇನ್ನೊಂದು ಕಾನೂನು ಇದೆ, BOCW ಫಂಡ್ ಯಾರು ಕೊಡೋದು? ಈ ಫಂಡ್ ಬಿಲ್ಡರ್ಸ್ ಇಂದ ಸೆಸ್ ಆಗಿ ಕಲೆಕ್ಟ್ ಆಗುತ್ತೆ. ಅಲ್ಲ, ಬಿಲ್ಡರ್ಸ್ ಎಲ್ಲ ಯಾರು ಮನೆ ಕಟ್ತಾರೆ. ಹೌದು, ಮನೆ ಕಟ್ಟೋದಕ್ಕಿಂತ ಇಲ್ಲಿ ಇರೋದೆಲ್ಲ ಬಂದು ಅದು ಹೋಗುತ್ತೆ. ಸರ್ಕಾರ ಹಣ ಎಲ್ಲ ಬಜೆಟ್ ಉಪಯೋಗ ಆಗಲಿ ಅಂತ ನೀವು ಫೈಟ್ ಮಾಡ್ತಾ ಇದ್ದೀರಾ. ಇಲ್ಲಿರೋ ಫಂಡ್ಸ್ ಇಲ್ಲಿ ಕರ್ನಾಟಕದಲ್ಲಿಂದ ಬರ್ತದೆ ನಮ್ಗೆ, ಬೇರೆ ಎಲ್ಲಿ ಕಡೆಯಿಂದ ಬರಲ್ಲ. ಅದೇ ಮೇಡಮ್, ನಾನು ಮನೆ ಕಟ್ಟಬೇಕಾದ್ರೆ ಎರಡು DD ಒಂದು DD ನಿಮ್ಗೆ ಕೊಡೋದು. 1% ಮಾತ್ರ ಕೊಡ್ತೀರಾ? only construction cost, site cost ಅಲ್ಲ ಸರ್, ಕನ್ಸೆಷನ್ ಎರಡು DD ಮಾಡ್ತೀವಿ, ಅದು ಒಂದು ನಿಮ್ಗೆ ಒಂದು ಕಮಿಷನ್ಗೆ. ನಾವೇನ್ ಹೇಳ್ತಾ ಇದ್ವಿ, ನಮ್ಗೆ ಬಂದಿರುವ ಹಣ ನಮಗೆ ಖರ್ಚು ಮಾಡ್ಬೇಕು. ಯಾಕೆ ನೀವು ತಗೊಂಡು ಹೋಗ್ತೀರಾ? ಕಾರಣ ಏನು? ಇಲ್ಲಿ ಅಟ್ಲೀಸ್ಟ್ ಸ್ಕೀಮ್ಸ್ ದ ಕಮಿಟಿ ವಿಲ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಒಂದು ಕಮಿಟಿ ಇದೆ ಸರ್. ಸೊ ಸ್ಟಾಪ್ ಮಾಡಕ್ ಆಗಲ್ವಾ? ಮಾಡ್ಬೋದು. ಫಸ್ಟ್ ಅದು ಜಾರಿಗೆ ಬಂದ ಮೇಲೆ ಚಾಲೆಂಜ್ ಮಾಡಬಹುದು. ಲೇಟ್ ಅನ್ನೋದಕ್ಕಿಂತ ಮುಂಚೆ ಅದನ್ನು ನೀವು ವ್ಯವಸ್ಥೆ ಮಾಡಿ. ಜಡ್ಜಸ್ ಹೇಳ್ತಾರೆ ಬಂದ್ಬಿಟ್ಟಿದ್ಯಾ ಹೋಗ್ಬೋದು ಸರ್. ಒನ್ಸ್ ಅದು ಯಾಕಂದ್ರೆ ಸರ್ ಜಾರಿಗೆ ಬಂದ್ರೆ ಹೋಗ್ಬೋದು ಸರ್. ಈಗ ನೀವು ಪಾಸ್ಟ್ ಎಕ್ಸ್ಪೀರಿಯನ್ಸ್ ನೀವು ಪಾಠವಾಗಿ ತಗೋಬೇಕು. ನೀವು 10 ಸಲ ಹೋರಾಡಿದ ಮೇಲೆ ಏನೋ ಹೆಚ್ಚು ಕಡಿಮೆ ಆದ್ಮೇಲೆ ಏನೋ ಒಂದು ಮೂವ್ ಆಗುತ್ತೆ. ಯಾಕೆ ಅಷ್ಟು 10 ಸಲ ನೀವು ಹೋರಾಡಿ ನಿಮ್ಮನ್ನ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು ಅಂತ ಜಡ್ಜಸ್ ಏನ್ ಹೇಳ್ತಾರೆ? ಕಾಪಿ ಇದೆಯಾ, ಮಾಡ್ಬಿಟ್ಟಿದಾರಾ, ಅದ್ಮೇಲೆ ಬಂದ್ರಿ ಅಂತ ಹೇಳಿ. ಅದನ್ನೇ ನಾನು ಕೇಳಿದ್ದು, ನಿಮ್ದು ಆರ್ಡರ್ ಆಯ್ತಾ ಮೇಡಮ್ ಅಂತ ಕೇಳಿದ್ದು ನಾನು. So sir, we want to fight on the roads, our government passing a resolution. ಆಮೇಲೆ ಕೋರ್ಟ್ಗೆ ಹೋಗ್ಬೋದು, ಡೆಫಿನೆಟ್ ಆಗಿ ಹೋಗ್ತೀವಿ. If it's not ಮಾಡ್ತೀರಾ, ಸೊಲ್ಯೂಷನ್ ಸಿಗದೆ ಅವ್ರು ಮಾಡಕ್ ಹೋದ್ರೆ ನಾವು ಮುಂದಿನ ನಡೆ ಹೋಗ್ತೀವಿ. ಹೌದು ಸರ್, ನಾಟ್ ಓನ್ಲಿ our union, all the unions in the country will go. We are construction workers is a very organized unions. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಏನಿದೆ ಸುಪ್ರೀಂ ಕೋರ್ಟ್ ಆರ್ಡರ್? ಸುಪ್ರೀಂ ಕೋರ್ಟ್ ಆರ್ಡರ್ ಸರ್. ಸುಪ್ರೀಂ ಕೋರ್ಟ್ ಸರ್, ಈಗ ನಾವು ನ್ಯಾಷನಲ್ ಕ್ಯಾಂಪೇನ್ ಕಮಿಟಿ ಫಾರ್ ಸೆಂಟ್ರಲ್ ಲೆಜಿಸ್ಲೇಷನ್ ಅಂತ ಜಸ್ಟಿಸ್ BR ಕೃಷ್ಣ ಹಾಕಿದ್ದಾರೆ. 1985 ಇಸ್ವಿನಲ್ಲಿ ನಾವು ಸ್ಟಾರ್ಟ್ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಿದ್ವಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಈ ಕಾನೂನು 1997 ಜಾರಿಗೆ ಬಂತು, ಸ್ಟೇಟ್ ಗವರ್ಮೆಂಟ್ಸ್ ಯಾರು ಬಂದು ಇಂಪ್ಲಿಮೆಂಟ್ ಮಾಡ್ತಾರಲ್ಲ ಅಂತ. ಆ ಕೇಸ್ನಲ್ಲಿ 2006 ನಾವು ಫೈಲ್ ಮಾಡಿರೋ ಕೇಸ್ ಸುಪ್ರೀಂ ಕೋರ್ಟ್ ಡೈರೆಕ್ಟ್ ಆಗಿ ಮಾನಿಟರ್ ಮಾಡ್ತಾ ಇದೆ. ಈ ಒಂದೊಂದು ರಾಜ್ಯಗಳಲ್ಲಿ ಕಲ್ಯಾಣ ಮಂಡಳಿ ಬಂದಿದೆ ಅಂತ. ಆ ತರ ಒಂದು ಇದರಲ್ಲಿ ಆರ್ಡರ್ ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಹಣ ಬಂದು ಬೇರೆ ಯಾರು ಯೂಸ್ ಮಾಡಬಾರ್ದು, ಈ ಹಣ ಎಕ್ಸ್ಕ್ಲೂಸಿವ್. ನಾನು ಡಿ ಧನಶೇಖರ್ ಅಂತ ಹೇಳಿ, ಕರ್ನಾಟಕ ಸ್ಟೇಟ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸೆಂಟ್ರಲ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕರಿಗೆ ಅವರ ಪರ ಕೆಲಸ ಮಾಡ್ತಾ ಬರ್ತಾಯಿದ್ವಿ. ಇವತ್ತು ನಾವು ಏನೊಂದು ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದರೆ, ಬರುವ 31/1/2019 ಲೋಕಸಭಾ ಅಧಿವೇಶನ ಪ್ರಾರಂಭ ದಿನದಂದು ನಾವೊಂದು ಪ್ರತಿಭಟನಾ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಕಟ್ಟಡ ಕಾರ್ಮಿಕರ ಪರ. ಕಾರಣ ಏನಂತ ಹೇಳಿದರೆ, ಈಗ ಆಲ್ರೆಡಿ ಸುಮಾರು ವರ್ಷಗಳಿಂದ ನಮ್ಮ ಸಂಘ ಮುಖ್ಯ ಪಾತ್ರ ವಹಿಸಿ ಹೋರಾಟಗಳ ಮುಖಾಂತರ ಕಟ್ಟಡ ಕಾರ್ಮಿಕರಿಗೆ ಇಡೀ ರಾಷ್ಟ್ರಾದ್ಯಂತ ಒಂದು ಕಾಯ್ದೆಯನ್ನು ದ ಬಿಲ್ಡಿಂಗ್ ಆ್ಯಂಡ್ ಅದರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ರೆಗ್ಯುಲೇಷನ್ ಆಫ್ ಎಂಪ್ಲಾಯ್ಮೆಂಟ್ ಆ್ಯಂಡ್ ಕಂಡೀಷನ್ ಆಫ್ ಸರ್ವಿಸ್ ಆ್ಯಕ್ಟ್ 1996, ಅದರ ಜೊತೆಗೆ ಫಂಡ್ ಜನರೇಷನ್ ಮಾಡುವ ಅನುಕೂಲವಾಗಿ ದ ಬಿಲ್ಡಿಂಗ್ ಆ್ಯಂಡ್ ಅದರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ವೆಲ್ಫೇರ್ ಸೆಸ್ ಆ್ಯಕ್ಟ್ 1996 ಅಂತ ತಂದು, ಅದರ ಮೇರೆಗೆ ಎಲ್ಲ ರಾಜ್ಯಗಳಲ್ಲಿ 2006 ನಂತರ ಸುಮಾರು 36 ರಾಜ್ಯಗಳಲ್ಲಿ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಪ್ರತ್ಯೇಕವಾದ ಮಂಡಳಿಗಳ ರಚನೆ ಮಾಡಿ ಸೌಲಭ್ಯಗಳನ್ನು ವಿತರಿಸ್ತಾ ಬರ್ತಾ ಇದ್ದೀವಿ. ಎಲ್ಲ ಸ್ಟೇಟ್ಗಳಲ್ಲಿ ಆ ತೀರ್ವೆ ಮುಖಾಂತರ ಸಾವಿರಾರು ಕೋಟಿ ರೂಪಾಯಿಗಳು ಸಂಗ್ರಹಣೆ ಆಗಿದೆ. ಒಟ್ಟಾರೆ 47,000 ಕೋಟಿ ಸಂಗ್ರಹಣೆ ಆಗಿದೆ. ಇತ್ತೀಚೆಗೆ ಎಲ್ಲ ಸ್ಟೇಟ್ಗಳಲ್ಲಿ ಕಾರ್ಮಿಕರಿಗೆ ಹಲವಾರು ಸೌಲಭ್ಯಗಳು ಅವರವರ ರಾಜ್ಯ ಮಟ್ಟದ ರೂಲ್ಸ್ಗೆ ತಕ್ಕಂತೆ ವಿತರಣೆ ಮಾಡ್ತಾ ಕಾರ್ಯನಿರ್ವಹಿಸ್ತಾ ಇರುವ ಈ ಸಂದರ್ಭದಲ್ಲಿ ಸುಸೂತ್ರವಾಗಿ ಕೆಲವೊಂದು ಕೆಲಸಗಳಾಗಬೇಕಂತ ಸಂಘಗಳು ಹೋರಾಡ್ತಾ ಬರುವ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಪ್ರಪೋಸಲ್ ಮಾಡಿದೆ. ಅದು ಏನಂತ ಹೇಳಿದರೆ, ಉದ್ದೇಶಿತವಾಗಿ ಸೋಷಿಯಲ್ ಸೆಕ್ಯೂರಿಟಿ ಕೋಡ್ ಎಂಬ ಡ್ರಾಫ್ಟ್ ಲೇಬರ್ ಕೋಡನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಈ ಕೋಡ್ಗಳು ಬಂದ್ಬಿಟ್ಟು 4 ಇದೆ. ಆ 4 ಕೋಡ್ಗಳಲ್ಲಿ ಡೈರೆಕ್ಟಾಗಿ 2 ಕೋಡ್ ಕಟ್ಟಡ ಕಾರ್ಮಿಕರಿಗೆ ಬಾಧೆಯನ್ನು ತರುತ್ತದೆ. ಅಂದರೆ ಕಟ್ಟಡ ಕಾರ್ಮಿಕರ ಒಂದು ಸೋಷಿಯಲ್ ಸೆಕ್ಯೂರಿಟಿ ಮತ್ತು ಅವರಿಗೆ ಈ ವೃತ್ತಿಪರ ಕಾಯಿಲೆ, ಆರೋಗ್ಯ ಮತ್ತು ಸುರಕ್ಷತೆ ಅದರ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರುವಂತಹ ಒಂದು ಕೋಡ್ಗಳಾಗಿ ಅದು ಬೆಳಕಿಗೆ ಬರಲಿದೆ.
ಅದು ಬಂದರೆ ನಾಳೆ ಸ್ವಾತಂತ್ರ್ಯಕವಾಗಿ ಕಾರ್ಯನಿರ್ವಹಿಸ್ತಾ ಇರುವ ಕಟ್ಟಡ ಕಾರ್ಮಿಕರ ಮಂಡಳಿಗಳು ಮುಚ್ಚಲ್ಪಡುವ ಅಥವಾ ಕೇವಲ ಒಂದು ಸಲಹಾ ಮಂಡಳಿಗಳು ಮಾತ್ರ ಕಾರ್ಯನಿರ್ವಹಿಸುವ ಒಂದು ಸಾಧ್ಯತೆ ಇದೆ. ಮತ್ತು ಈಗ ನಮ್ಮ ಸ್ಟೇಟಲ್ಲಿ 12-13 ಸೌಲಭ್ಯಗಳು ಒಂದೇ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಕಾಲಕ್ಕೆ ತಕ್ಕಂತೆ ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ NP ಸ್ವಾಮಿ ಅವರು 2 ಬಾರಿ ಮಂಡಳಿಯ ಸದಸ್ಯರಾಗಿದ್ದು ಆ ಕೊಡ್ತಾ ಇದ್ದ ಸೌಲಭ್ಯಗಳನ್ನು ಮತ್ತಷ್ಟು ಹೆಚ್ಚಿಸುವುದರಲ್ಲಿ 3-4 ಹಂತಗಳಲ್ಲಿ ಹೆಚ್ಚಿಸಿ ಎಲ್ಲವನ್ನು ಸಕ್ರಿಯವಾಗಿ ನಡೀತಾ ಬರ್ತಾ ಇದೆ. ಈಗ ಆ ಕೋಡ್ ಬಂದರೆ ಇವೆಲ್ಲ ಹೋಗಿಬಿಡ್ತವೆ. ಕಟ್ಟಡ ಕಾರ್ಮಿಕರ ನೋಂದಣಿ ಸಹ ಬದಲಾಗುತ್ತೆ. ಇಲ್ಲಿವರೆಗೆ ನೋಂದಣಿಯಾಗಿ 10 ವರ್ಷ 8 ವರ್ಷ 7 ವರ್ಷ ಸೀನಿಯರ್ ಇರುವವ್ರದ್ದು ಎಲ್ಲ ರದ್ದಾಗುತ್ತೆ. ಹೊಸದಾಗಿ ಅವ್ರು ಕಾರ್ಡ್ ಮಾಡ್ಕೋಬೇಕಾಗತ್ತೆ. ಏಜೆನ್ಸಿಗಳ ಮುಖಾಂತರ ಈ ಮಂಡಳಿಗಳನ್ನು ಕಾರ್ಯನಿರ್ವಹಿಸುವ ಒಂದು ಸಾಧ್ಯತೆ ಇದೆ. ಸೊ ಇದೆಲ್ಲ ಬಂದುಬಿಟ್ರೆ ರಾಜ್ಯ ಮಟ್ಟಗಳ ಮಂಡಳಿಗಳು, ನಮ್ಮ ಕಾನೂನು, ನಮ್ಮ ನಿಯಮವಿಧಿಗಳು, ನಮ್ಮ ಕಾರ್ಮಿಕರ ಹಕ್ಕುಗಳು, ಸೌಲಭ್ಯಗಳು ಎಲ್ಲವೂ ಶೂನ್ಯ ಆಗುತ್ತೆ. ಅದು ಆಗಬಾರ್ದಂತ ನಾವು ಒಂದು ದೊಡ್ಡ ಹೋರಾಟ ನಾವು 31ನೇ ತಾರೀಕು ಮಾಡ್ತಾ ಇದ್ದೀವಿ. ಅದು ನಾವು ಕಟ್ಟಡ ಕಾರ್ಮಿಕರ ಸಂಘ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಕಟ್ಟಡ ಕಾರ್ಮಿಕರ ಪರ ಕೆಲಸ ಮಾಡುವ ಅಸಂಘಟಿತ ಕಾರ್ಮಿಕರ ಪರ ಕೆಲಸ ಮಾಡ್ತಿರತಕ್ಕಂಥ ಎಲ್ಲ ಸಂಘಗಳು ಒಕ್ಕೂಟವಾಗಿ ಹೊಂದಾಣಿಕೆಯಿಂದ ಅದೇ ದಿನದಲ್ಲಿ ಆಯಾ ರಾಜ್ಯಗಳಲ್ಲಿ ಒಂದಲ್ಲ ಒಂದು ರೀತಿಯ ಮೆರವಣಿಗೆ ಕಾರ್ಯಕ್ರಮಗಳು, ಹೋರಾಟ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ನಂತರ ಫೆಬ್ರವರಿ 7ನೇ ತಾರೀಕು ಫೆಬ್ರವರಿ 7ನೇ ತಾರೀಕು ಲೋಕಸಭಾ ಮುಂದೆ ಒಂದು ದೊಡ್ಡ ಧರಣಿ ಮುಷ್ಕರವನ್ನು ರಾಷ್ಟ್ರ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ ನ್ಯೂ ಡೆಲ್ಲಿಯಲ್ಲಿ. ಇವೆರಡು ಹೋರಾಟಗಳ ಮುಖಾಂತರ ಎಷ್ಟು ಮಟ್ಟಿಗೆ ನಾವು ಒಂದು ಯಶಸ್ಸನ್ನು ಸಾಧಿಸ್ತೀವೋ ಅದು ಸಾಧಿಸಕ್ಕೆ ನೋಡ್ತೀವಿ. ಇಲ್ಲಾಂದರೆ ಮುಂದಿನ ಕಾನೂನಡಿಯ ಕಾರ್ಯಕ್ರಮಗಳು ಏನಿದೆ ಅದನ್ನು ನಾವು ಡೆಫಿನೆಟಾಗಿ ಮಾಡಿ ನಮ್ಮ ಕಟ್ಟಡ ಕಾರ್ಮಿಕರ ಹಾಗೂ ಇತರೆ ಕಾರ್ಮಿಕರ ಎಲ್ಲ ಸೌಲಭ್ಯಗಳು ಕಾನೂನುಗಳನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಒಂದು ಪಣ ತೊಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ನಮ್ಮ ಅಧ್ಯಕ್ಷ ಈಗ ಇದು ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಸರ್ಕಾರ ಮಾಡ್ತಾರೋ ದೊಡ್ಡ ಅನ್ಯಾಯ ಇದು ಕೇಂದ್ರ ಸರ್ಕಾರ. ಯಾಕಂದರೆ ನಮಗೆ 2 ಕಾನೂನುಗಳಿದೆ. ಒಂದು ಚೆಸ್ಸು ಜನ್ರೇಟ್ ಮಾಡುವ ಒಂದು ಕಾನೂನು, ಆ ಕಾನೂನು ಅವರು ನಿರ್ಮೂಲ ಮಾಡ್ತಾ ಇಲ್ಲ. ಮೇನ್ ಕಾನೂನು BOCW ಆ್ಯಕ್ಟ್, ಮೇನ್ ಆ್ಯಕ್ಟ್ನು ಅವರು ಮೆರ್ಜ್ ಮಾಡಿ ಇನ್ನೊಂದು ಕಾನೂನು ಬಂದು ಆ ಥರ ಇಟ್ಟಿದ್ದಾರೆ. ಯಾಕಂದರೆ ಆ ಕಾನೂನಿಂದು ಹಣ ಜನ್ರೇಟ್ ಆಗ್ತದೆ. ಸೊ ಈ ಹಣನ ಜನ್ರೇಟ್ ಮಾಡೋದಕ್ಕೆ ಕಾನೂನು, ಬಟ್ ಕಲ್ಯಾಣ ಮಂಡಳಿನೂ ಕಾಪಾಡುವ ಕಾನೂನು ಅವ್ರು ಮೆರ್ಜ್ ಮಾಡ್ತಿದ್ದಾರೆ. ಈ ಕಾನೂನು ಮೆರ್ಜ್ ಮಾಡೋದಕ್ಕೆ ಆಟೋಮೆಟಿಕ್ಕಾಗಿ ಕಲ್ಯಾಣ ಮಂಡಳಿ ಡಿಸ್ಮ್ಯಾಂಟ್ಲ್ ಆಗ್ತದೆ. ಕಲ್ಯಾಣ ಮಂಡಳಿ ಡಿಸ್ಮ್ಯಾಂಟ್ಲ್ ಆಗಿದ್ರೆ ಇವತ್ತು ದಿವಸ ಕಟ್ಟಡ ಕಾರ್ಮಿಕರು ಸಿಗ್ತಾ ಇರುವ ಎಲ್ಲ ಸೌಲಭ್ಯಗಳೂ ಬಂದು ಸಿಕ್ಕಲ್ಲ. ಇನ್ನೊಂದು ಈ ಕೋರ್ಟ್ ಬಂದರೆ ಎಲ್ಲ ಮಂಡಳಿನ ಎಲ್ಲ ಕೆಲಸನೂ ಬಂದು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸೊ ಈ ಥರ ಅನ್ಯಾಯಗಳನ್ನ ಬಂದು ನಾವು ವಿರೋಧಿಸಿ ಈ ಹೋರಾಟ ಮಾಡ್ತಾಯಿದ್ದೀವಿ. 31ನೇ ತಾರೀಕು ಡೆಲ್ಲಿನಲ್ಲಿ 7ನೇ ತಾರೀಕು ಹೋರಾಟ ಇದೆ.